ಸ್ನೇಹಕ್ಕೆ ಬಹಳಷ್ಟು ಬೆಲೆಯನ್ನು ಕೊಡ್ತಾ ಇದ್ರು. ಸ್ನೇಹಕ್ಕೆ ಏನ್ ಬೇಕಾದ್ರೂ ಕೂಡ ಮಾಡ್ತಾ ಇದ್ರು. ಅವರು ಬೆಂಗಳೂರಿನಲ್ಲಿ ಅಲ್ಲಿ ಇಲ್ಲಿ ಶೂಟಿಂಗ್ ಮಾಡಿದಾಗ ನಾವು ನಾಲ್ಕೈದು ಜನ ಸ್ನೇಹಿತರಿದ್ವಿ. ನಾವು ಹೋಗಿ ಬರೀ ಕಾರ್ನ ಹಾರ್ನ್ ಮಾಡಿದ್ರೆ ಹೆಂಗಿದೆ ಹಂಗೆ ಬಿಟ್ಟು ಬಂದ್ಬಿಡ್ತಿದ್ವಿ. ಒಂದ್ ದಿವಸ ನಾಲ್ಕೈದು ಜನ ಪ್ರೊಡ್ಯೂಸರ್ಸ್ ನಮ್ಮ ಮನೆಗೆ ಬಂದ್ವಿ, ಕೈ ಮುಗಿತೀವಪ್ಪ, ನೀವು ಶೂಟಿಂಗ್ ಇದ್ದ ಸಮಯದಲ್ಲಿ ನೀವು ಯಾರು ಬರಕ್ ಹೋಗ್ಬೇಡಿ. ಅಷ್ಟು ಸ್ನೇಹಕ್ಕೆ ಬೆಲೆಯನ್ನು ಕೊಡುವಂಥವ್ರು. ಮತ್ತು ಬಡವರಿಗಾಗಿ ರೈತರಿಗಾಗಿ ಹೃದಯ ಮಿಡಿತಾ ಇತ್ತು. ಅವ್ರಿಗೆ ಬಹಳಷ್ಟು ಕನಸುಗಳಿತ್ತು, ಕರ್ನಾಟಕವನ್ನು ಹಂಗೆ ಮಾಡಬೇಕು, ಕರ್ನಾಟಕವನ್ನು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು, ರೈತರಿಗೆ ಅದನ್ನು ಮಾಡಬೇಕು, ಬಡವರಿಗೆ ಇದನ್ನು ಮಾಡಬೇಕು ಅನ್ನುವಂಥ ಬಹಳಷ್ಟು ಕನಸು. ಆದರೆ ಅಂಬರೀಷನ್ಗೆ ಅಧಿಕಾರದ ಅಂಟುಕೊಳ್ಳುವಂತ ಒಂದು ಗುಣ ಇರಲಿಲ್ಲ. ಅವ್ರು ಯಾವಾಗಲೂ ಕೂಡ ಅಧಿಕಾರದಲ್ಲಿ ಇದ್ರು ಅಷ್ಟೇ ಇಲ್ದಿದ್ರು ಅಷ್ಟೇ ಅಧಿಕಾರವನ್ನು ಅಂಟುಕೊಳ್ಳಿಲ್ಲ. ಅಧಿಕಾರವನ್ನ ಧಿಕ್ಕರಿಸಿನೇ ರಾಜಕಾರಣ ಮಾಡೋದು ಆ ಥರ ವ್ಯಕ್ತಿಗಳು ಬಹಳ ಕಡಿಮೆ. ಹೀಗಾಗಿ ಕೇಂದ್ರ ಸಚಿವರಿದ್ದ ಕಾವೇರಿ ವಿವಾದ ಬಂದಾಗ ಒಂದು ಕ್ಷಣವೂ ಕೂಡ ಹಿಂದೆ ಮುಂದೆ ನೋಡದೆ ಅವರು ರಾಜೀನಾಮೆಯನ್ನು ಬಿಸಾಕಿ ಇವತ್ತು ಕನ್ನಡದ ನಾಡಿನ ಪರವಾಗಿದ್ದಾರೆ. ಬಹಳಷ್ಟು ಜನ ಕಾವೇರಿ ಹೋರಾಟವನ್ನು ಮಾಡಿದೀವಿ ಅಂತ ಹೇಳ್ತಾರೆ, ಯಾವ ಸಂದರ್ಭದಲ್ಲೂ ಒಂದು ಸಣ್ಣ ಅಧಿಕಾರವನ್ನು ಕೂಡ ತ್ಯಾಗ ಮಾಡಿಲ್ಲ. ಕಾವೇರಿ ಹೋರಾಟದಲ್ಲಿ ಅಧಿಕಾರ ತ್ಯಾಗ ಮಾಡಿರುವಂತ ಯಾವುದಾದ್ರೂ ನಾಯಕರು ಇದ್ರೆ ಅದು ಅಂಬರೀಷ್ ಅವರು ಬಿಟ್ಟರೆ ಮಕ್ಕಳಿಲ್ಲ. ಮಂಡ್ಯ ಅಂದ್ರೆ ಪಂಚಪ್ರಾಣ, ಮಂಡ್ಯ ಜನತೆಯ ಒಂದು ಪ್ರೀತಿಯಲ್ಲಿ ಅಂಬರೀಷ್ ಮುಳುಗೋಗಿತ್ತು. ಅವರ ಜೆ ಪಿ ನಗರ ಮನೆಗೆ ಅಲ್ಲಿ ಜನ ಬಂದಾಗ ಮಂಡ್ಯದವರು ಬಂದಾರಂತಂದ್ರೆ ಮುಖದಲ್ಲಿ ನಗು ಬರ್ತಿತ್ತು, ಬೈತಾ ಇದ್ರು ಅವ್ರಿಗೆ ಇಷ್ಟು ಯಾಕೆ ಬಂದಿರಿ ಅಂತ. ಆದರೂ ಕೂಡ ನಗಮುಖದಿಂದ ಮಾತಾಡಿಸಿ ಅವ್ರಿಗೆ ಪರಿಹಾರವನ್ನು ಕೊಟ್ಟು ಪ್ರೀತಿಯನ್ನು ತೋರಿಸಿ ಕಳಿಸ್ತಾ ಇದ್ರು. ಅವರು ಇದ್ರೆ ಅವ್ರ ಸುತ್ತಲೂ ಒಂದು ಜೀವಂತಿಕೆ ಇರ್ತಿತ್ತು, ಒಂದು ಇಲೆಕ್ಟ್ರಿಫೈಯಿಂಗ್ ಎಫೆಕ್ಟ್ ಇರ್ತಿತ್ತು ಅವ್ರ ಪರ್ಸನಾಲಿಟಿಯಲ್ಲಿ. ಅಂತ ಒಬ್ಬ ವ್ಯಕ್ತಿ ಇನ್ನಷ್ಟು ನಮ್ಮ ನಡುವೆ ಬಾಳಿ ಬದುಕಬೇಕಾಯಿತು. ಚಿತ್ರರಂಗಕ್ಕೆ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕರ್ನಾಟಕ ಚಿತ್ರರಂಗದ ಹೆಸರನ್ನು ಹೊರ ರಾಜ್ಯಗಳಲ್ಲಿ ಅಭಿಮಾನ ಪೂರ್ವಕವಾಗಿ ತೆಗೆದುಕೊಳ್ಳೋದಕ್ಕೆ ಅಂಬರೀಷ್ ಅವರು ಕೂಡ ಕಾರಣ. ಅವರ ನಾಯಕತ್ವ, ಅವರ ಸಂಬಂಧಗಳು, ಅದು ತಮಿಳು, ತೆಲುಗು, ಹಿಂದಿ ಎಲ್ಲರ ಜೊತೆಗೂ ಕೂಡ ಅತ್ಯಂತ ಸ್ನೇಹ, ಅಜಾತ ಶತ್ರು ಅಂತದಕ್ಕೆ ಅವ್ರನ್ನ ನಾವು ಕರಿತಾ ಇದ್ದೀವಿ.